पंचमसाली समाज गोंदल के इंदु तेरे बीलो साध्यते इदे राज्य प्रबल समुदाय मीसलाति विचार के संबंध समुदाय के 2C 2D होसा वर्ग घोषणे माडलागिदे सरकार हिन्नेले सरकार निर्धार बग्गे समुदाय सभेयन्न करेदु चर्चेयन्न माडिद्दारे संपुट निर्धार बग्गे माहितियन्न कले हाकिदे समाज ಇಂದು ಸಮಾಜದ ನಾಯಕರಿಂದ ಮಹತ್ವದ ಕಾರ್ಯಕಾರಿಣಿ ಸಭೆಯನ್ನು ಕರೆಯಲಾಗಿದೆ. ಏನು ಸರ್ಕಾರ ಪಂಚಮಸಾಲಿ ಸಮುದಾಯದವರು 2 ವರ್ಷಗಳಿಂದ 2A ಮೀಸಲಾತಿಗಾಗಿ ಏನು ಧರಣಿಯನ್ನು ನಡೆಸಿದ್ರು ಪ್ರತಿಭಟನೆಯನ್ನು ನಡೆಸಿದ್ರು ಕೊನೆಗೂ ಮೊನ್ನೆ ಸಮುದಾಯಕ್ಕೆ ಮೀಸಲಾತಿ ಘೋಷಣೆಯನ್ನು ಮಾಡಿದ್ರು ಆದರೆ ಹೊಸ ವರ್ಗಗಳ ಘೋಷಣೆಯನ್ನು ಮಾಡಿದ್ರು ಈ ಸಂದರ್ಭದಲ್ಲಿ 2C ಮತ್ತೆ 2D ಈ ಹೊಸ ವರ್ಗಗಳ ಬಗ್ಗೆ ಹಲವಾರು ಕನ್ಫ್ಯೂಷನ್ಸ್ ಗಳಿವೆ ಈ ಪಂಚಮದಲ್ಲಿ ಗೊಂದಲ ಇದೆ ಇದಕ್ಕೆ ಈ ಗೊಂದಲಕ್ಕೆ ತೆರೆ ಬೀಳೋ ಸಾಧ್ಯತೆ ಇದೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಮಹತ್ವದ ಕಾರ್ಯಕಾರಿಣಿ ಸಭೆಯನ್ನು ಕರೆಯಲಾಗಿದೆ ಸಭೆಯಲ್ಲಿ 2D ಮೀಸಲಾತಿ ಬಗ್ಗೆ ವಿಸ್ತೃತ ಚರ್ಚೆಯಾಗೋ ಸಾಧ್ಯತೆ ಇದೆ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಈ ಸಭೆಯನ್ನು ನಡೆಸಲಾಗುತ್ತಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೇನೇ ಕಾಶ್ಯಪ್ಪನವರ್ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಮಾಜಿ ಸಚಿವ ಎಬಿ ಪಾಟೀಲ್ ವಿನಯ್ ಕುಲಕರ್ಣಿ ಸೇರಿ ಹಲವರು ಪ್ರಮುಖ ಮುಖಂಡರು ನಾಯಕರು ಇಲ್ಲಿ ಭಾಗಿಯಾಗಲಿದ್ದಾರೆ ಸರ್ಕಾರದ ಹೊಸ ಮೀಸಲಾತಿ ವರ್ಗೀಕರಣದಲ್ಲಿ ಸಮಾಜಕ್ಕೆ ಎಷ್ಟು ಲಾಭ ಸಿಗುತ್ತೆ ಎಷ್ಟು ಮೀಸಲಾತಿ ಸಿಗುತ್ತೆ ಈ ಕುರಿತು ಚರ್ಚೆಯಾಗುತ್ತೆ ಹಾಗೇನೇ ಇಲ್ಲಿ ಮತ್ತೊಂದು ಹೋರಾಟ ನಡೆಸಬೇಕೆ ಎಂಬ ಬಗ್ಗೆನೂ ಚರ್ಚೆಯಾಗುತ್ತೆ ಎಸ್ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ ಶ್ರೀಧರ್ ಸಮುದಾಯದಲ್ಲಿ ಸರ್ಕಾರ ಏನು ಘೋಷಣೆ ಮಾಡಿದೆ 2C 2D ಇದರ ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ ಇದೆ ಗೊಂದಲ ಇದೆ ಏನು ಮುಂದಿನ ಹೋರಾಟಕ್ಕೆ ಏನಾದರೂ ನಿರ್ಧಾರ ಮಾಡ್ತಾರಾ ಅಂತ ಈ ಸಭೆ ನಂತರ ನಮಸ್ಕಾರ ಖಂಡಿತವಾಗಿ ಇವತ್ತು ಬಹಳ ಮಹತ್ವದ ಸಭೆ ಬೆಳಗಾವಿಯಲ್ಲಿ ನಡೆಯತಾ ಇದೆ ಏನು ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ಪಂಚಮಸಾಲಿ ಸಮುದಾಯ ಸೇರಿದಂತೆ ಒಕ್ಕಲಿಗ ಸಮುದಾಯಕ್ಕೆ ಒಂದು ಮೀಸಲಾತಿ ಘೋಷಣೆ ಮಾಡುತ್ತೆ ಏನು 2C ಆಗಿರಬಹುದು 2D ಆಗಿರಬಹುದು ಈ ಒಂದು ಹೊಸ ಎರಡು ವರ್ಗೀಕೃತ ಮೀಸಲಾತಿಯನ್ನು ಘೋಷಣೆ ಮಾಡುತ್ತೆ ಅದರಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ 2D ವರ್ಗೀಕೃತ ಮೀಸಲಾತಿಯನ್ನು ಒಂದು ಘೋಷಣೆ ಮಾಡಿರತಕ್ಕಂತದ್ದು ಸರ್ಕಾರ ಈ ಒಂದು ಮೀಸಲಾತಿಯನ್ನು ಘೋಷಣೆ ಮಾಡಿದ ಬಳಿಕ ಪಂಚಮಸಾಲಿ ಸಮುದಾಯದ ಏನು ಶ್ರೀಗಳ ನೇತೃತ್ವದಲ್ಲಿ ಎಲ್ಲರೂ ಕೂಡ ಒಂದು ವಿಜಯೋತ್ಸವ ಆಚರಿಸಬೇಕು ಅಥವಾ ಬೇಡವಾ ಅನ್ನುವಂತ ಒಂದು ಗೊಂದಲಕ್ಕೆ ಎದುರಾಗುತ್ತೆ ಆಗ ಸರ್ಕಾರದ ಪದದಲ್ಲಿದ್ದಂತ ಶಾಸಕರಾಗಿರಬಹುದು ಅಥವಾ ವಿಪಕ್ಷದ ನಾಯಕರಾಗಿರಬಹುದು ಯಾರು ಕೂಡ ಈ ಬಗ್ಗೆ ಸ್ಪಷ್ಟವಾದಂತ ನಿರ್ಧಾರ ತೆಗೆದುಕೊಳ್ಳಕಾಗೋದಿಲ್ಲ ಪಂಚಮಸಾಲಿ ಸಮುದಾಯದ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಎಲ್ಲರೂ ಕೂಡ ಬಂದು ಏನಂತಾರೆ ಸಚಿವ ಸಂಪುಟದ ಸಭೆಯಲ್ಲಿ ಆದಂತ ಏನು ವರದಿಯನ್ನು ನಾವು ಓದಿದ ಬಳಿಕ ಸರ್ಕಾರ ಎಷ್ಟು ಪ್ರಮಾಣದಲ್ಲಿ ಮೀಸಲಾತಿ ಪಂಚಮಸಾಲಿ ಸಮುದಾಯಕ್ಕೆ ನೀಡಿದೆ ಅನ್ನೋದನ್ನು ಸಂಪೂರ್ಣವಾಗಿ ಒಂದು ಮೀಸಲಾತಿ ವಿಚಾರವಾಗಿ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ಬಳಿಕ ಮುಂದಿನ ನಿರ್ಧಾರವನ್ನು ಪಂಚಮಸಾಲಿ ಸಮುದಾಯ ತೆಗೆದುಕೊಳ್ಳುತ್ತೆ ಅನ್ನೋ ಮಾತನ್ನು ಹೇಳಿದರು ಅದರಂತೆ ಇವತ್ತು ಬೆಳಗಾವಿಯ ಗಾಂಧಿ ಭವನದಲ್ಲಿ ಈ ಒಂದು ಮಹತ್ವದ ಪಂಚಮಸಾಲಿ ಸಮುದಾಯದ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯಲಿದೆ ಈ ಒಂದು ಸಭೆಯಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಏನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರಬಹುದು ವಿಜಯಾನಂದ ಕಾಶ್ಯಪ್ಪನವರು ಆಗಿರಬಹುದು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಬಹುದು ಈರಣ್ಣ ಕಡಾಡಿ ಆಗಿರಬಹುದು ಹೀಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಾಯಕರು ಮತ್ತು ಪಂಚಮಸಾಲಿ ಸಮುದಾಯದ ಏನು ಆ ಒಂದು ಪದಾಧಿಕಾರಿಗಳಿದ್ದಾರೆ ಮುಖಂಡರು ಎಲ್ಲರೂ ಕೂಡ ಒಂದು ಈ ಒಂದು ಸಭೆಯಲ್ಲಿ ಭಾಗವಹಿಸುತ್ತಾರೆ ಸುದೀರ್ಘ ಸಭೆಯಲ್ಲಿ ಒಂದು ಚರ್ಚೆ ಆಗುತ್ತೆ ಈಗಾಗಲೇ ಒಂದು ಸಚಿವ ಸಂಪುಟದ ತೆಗೆದುಕೊಂಡಂತ ತೀರ್ಮಾನ ಏನಿದೆ ತೀರ್ಮಾನದ ವರದಿ ಕೂಡ ಈಗ ಏನು ಪಂಚಮಸಾಲಿ ಸಮುದಾಯದ ನಾಯಕರು ಅದನ್ನು ಕೂಡ ತರಿಸಿಕೊಂಡಿದ್ದಾರೆ ಹೀಗಾಗಿ ಅದರ ಬಗ್ಗೆ ಒಂದು ಸಭೆಯಲ್ಲಿ ಸುದೀರ್ಘ ಚರ್ಚೆ ಆದ ಬಳಿಕ ಮುಂದಿನ ನಿರ್ಧಾರವನ್ನು ಪಂಚಮಸಾಲಿ ಸಮುದಾಯ ತೆಗೆದುಕೊಳ್ಳಲಿದೆ ಅಂದರೆ ಸರ್ಕಾರ ಘೋಷಣೆ ಮಾಡಿದಂಥ 2D ಮೀಸಲಾತಿ ಏನಿದೆ 2D ಮೀಸಲಾತಿ ಅವರಿಗೆ ಏನ ತೃಪ್ತಿ ತಂದಿದ್ರೆ ಅವರ ಹೋರಾಟಕ್ಕೆ ಜಯ ಆಗಿದ್ರೆ ಆಗ ಪಂಚಮಸಾಲಿ ಸಮುದಾಯ ರಾಜ್ಯಾದ್ಯಂತ ವಿಜಯೋತ್ಸವಕ್ಕೆ ಕರೆ ಕೊಡುವಂತ ಸಾಧ್ಯತೆ ಇದೆ ಆಗ ಮುಖ್ಯಮಂತ್ರಿಗಳು ಸೇರಿದಂತೆ ಸರ್ಕಾರದ ಈ ಒಂದು ಮೀಸಲಾತಿ ಕೊಡುವ ವಿಚಾರದಲ್ಲಿ ಯಾರೆಲ್ಲ ಒಂದು ಆಸಕ್ತಿ ವಹಿಸಿದ್ರು ಅವರನ್ನ ಸನ್ಮಾನ ಮಾಡುವಂತ ಕೆಲಸಕ್ಕೆ ಪಂಚಮಸಾಲಿ ಸಮುದಾಯ ಮುಂದಾಗಬಹುದು ಒಂದು ವೇಳೆ ಈ ಸರ್ಕಾರದ ಈ ಹೊಸ ಮೀಸಲಾತಿ ಒಂದು ಅದರ ಸ್ಪಷ್ಟತೆ ಇರದಿದ್ರೆ ಪಂಚಮಸಾಲಿ ಸಮುದಾಯ ಏನು 2A ಮೀಸಲಾತಿಗೆ ಹೋರಾಟ ಮಾಡಿದ್ರು 2A ಎಲ್ಲ ಏನು ಮೀಸಲಾತಿಯ ಒಂದು ಲಾಭಗಳು ನಮ್ಮ ಸಮುದಾಯಕ್ಕೆ ಸಿಗುತ್ತೆ ಅಂತ ಏನು ಅನ್ಕೊಂಡಿದ್ರು ಅದು ಈ ಒಂದು ಹೊಸ ಏನು 2D ಮೀಸಲಾತಿಯಲ್ಲಿ ಆ ಪ್ರಮಾಣದಲ್ಲಿ ಸಿಗದೇ ಇದ್ದಾಗ ಅದು ಎಷ್ಟು ಪರ್ಸೆಂಟೇಜ್ನಲ್ಲಿ ಒಂದು ಮೀಸಲಾತಿ ಕೊಡ್ತಾರೆ ಅನ್ನೋಂಥ ಯಾವುದೋ ರೀತಿಯ ಸ್ಪಷ್ಟತೆ ಸಿಗದೇ ಇದ್ದಾಗ ಆಗ ಏನಂದರೆ ಈ ಒಂದು ಏನು ಸರ್ಕಾರದ ಘೋಷಣೆಯನ್ನು ತಿರಸ್ಕಾರ ಮಾಡಬಹುದು ಅಥವಾ ಸರ್ಕಾರದ ವಿರುದ್ಧ ಹೋರಾಟವನ್ನು ಮುಂದುವರಿಸಬಹುದು ಇದೆಲ್ಲದರ ಬಗ್ಗೆ ಕೂಡ ಇವತ್ತು ಮಹತ್ವದ ಸಭೆ ನಡೆಯುತ್ತೆ ಸಭೆಯಾದ ಬಳಿಕ ಮಧ್ಯಾಹ್ನ 2 ಗಂಟೆಗೆ ಒಂದು ಸುದ್ದಿಗೋಷ್ಠಿ ನಡೆಸ್ತಾರೆ ಅಂದರೆ ಕ್ಲೋಸ್ ಡೋರ್ ಸಭೆ ನಡೆಸಿದ ಬಳಿಕ ಮಧ್ಯಾಹ್ನ 2 ಗಂಟೆಗೆ ಒಂದು ಸುದ್ದಿಗೋಷ್ಠಿ ನಡೆಸ್ತಾರೆ ಆ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಸ್ಪಷ್ಟ ನಿರ್ಧಾರ ನಿಲುವನ್ನು ಪಂಚಮಸಾಲಿ ಸಮುದಾಯ ಒಂದು ರಾಜ್ಯ ಸರ್ಕಾರದ ಮುಂದೆ ಇಡಲಿದೆ ಅಂತ ಹೇಳ್ಬೋದು ಅದು ಏನಂತ ನಿರ್ಧಾರ ತೆಗೆದುಕೊಳ್ತಾರೆ ಅಂದರೆ ಸರ್ಕಾರದ
ಏನು 2A ಮೀಸಲಾತಿ ಕೊಟ್ಟಿದ್ದಕ್ಕೆ ಸರ್ಕಾರವನ್ನು ಸನ್ಮಾನಿಸಬೇಕು ಅನ್ನುವಂತ ತೀರ್ಮಾನ ತೆಗೆದುಕೊಳ್ತಾರ ಅಥವಾ ಕೊಟ್ಟಂತ ಮೀಸಲಾತಿ ಏನು ಗೊಂದಲ ಸೃಷ್ಟಿಯಾಗಿದೆ ಪಂಚಮಸಾಲಿ ಸಮುದಾಯಕ್ಕೆ ಸರ್ಕಾರ ಈ ರೀತಿ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನು ಮಾಡಿದೆ ಅನ್ನುವಂತ ಏನಾದರೂ ಆ ಅರ್ಥದಲ್ಲಿ ಅವರಿಗೆ ಮನವರಿಕೆ ಆಗಿದ್ರೆ ಆಗ ಸರ್ಕಾರದ ವಿರುದ್ಧ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಸಿದ್ಧತೆ ಆಗಬಹುದು ಈಗಾಗಲೇ ಚುನಾವಣೆ ವರ್ಷ ಆಗಿರತಕ್ಕಂತ ಹಿನ್ನೆಲೆಯಲ್ಲಿ ಈ ಹಿಂದೆ ಅಷ್ಟೇ ಪಂಚಮಸಾಲಿ ಸಮುದಾಯ ಶ್ರೀಗಳು ಹೇಳಿದ್ರು ಇಲ್ಲಿವರೆಗೂ ಕೂಡ ಎಲ್ಲಾ ನಾಯಕರನ್ನ ಪಕ್ಷಾತೀತವಾಗಿ ಕರೆಕೊಂಡು ಪಂಚಮಸಾಲಿ 2A ಮೀಸಲಾತಿ ಹೋರಾಟವನ್ನು ರಾಜ್ಯಾದ್ಯಂತ ಮಾಡಿದ್ದೇವೆ ಸರ್ಕಾರಕ್ಕೆ ಅನೇಕ ಬಾರಿ ಗಡುವುಗಳನ್ನು ಕೊಟ್ಟಿದ್ದೇವೆ ಸರ್ಕಾರ ಕೂಡ ಮೀಸಲಾತಿ ಕೊಡ್ತೀವಿ ಅಂತ ಭರವಸೆನ ಹೇಳಿದ್ರು ಈಗ ಕೊಟ್ಟಂತ ಭರವಸೆ ಅದು ಈಡೇರಿದೆಯಾ ಇಲ್ಲವಾ ಅನ್ನೋದರ ಬಗ್ಗೆ ಸಾಧಕ ಬಾಧಕ ಎಲ್ಲವನ್ನೂ ಕೂಡ ಚರ್ಚೆ ಆದ ಬಳಿಕ ಈ ವೇಳೆ ಒಂದು ವೇಳೆ ಸರ್ಕಾರದ ವಿರುದ್ಧ ಹೋರಾಟ ಮುಂದುವರಿಸೋದಾದರೆ ಸ್ವಾಮೀಜಿಗಳ ಏಕಾಂಗಿಯಾಗಿ ಹೋರಾಟಕ್ಕೆ ದುಮುಕುವಂತ ಸಾಧ್ಯತೆ ಇದೆ ಯಾಕಂದ್ರೆ ಈ ವಿಚಾರವನ್ನು ಕೂಡ ಸ್ವತಃ ಸ್ವಾಮೀಜಿ ಅವರು ಕೂಡ ಹೇಳಿದ್ರು ಒಂದು ವೇಳೆ ಸರ್ಕಾರದ ಈ ಒಂದು ತೀರ್ಮಾನ ತೃಪ್ತಿ ಆಗದಿದ್ರೆ ನಾನು ಏಕಾಂಗಿಯಾಗಿ ಹೋರಾಟಕ್ಕೆ ಮುಂದೆ ಹೋರಾಟವನ್ನ ಆರಂಭಿಸುತ್ತೇನೆ ಅಂತ ಹಾಗಾದ್ರೆ ಸ್ವಾಮೀಜಿಗಳ ಏಕಾಂಗಿ ಹೋರಾಟ ಯಾವ ರೀತಿ ಇರುತ್ತೆ ಸ್ವಾಮೀಜಿಗಳ ಏಕಾಂಗಿ ಹೋರಾಟ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಅಥವಾ ಸ್ವಾಮೀಜಿಗಳ ಏಕಾಂಗಿ ಹೋರಾಟ ಈ ಜನಜಾಗೃತಿಗೆ ಮುಂದಾಗ್ತಾರೆ ಅಥವಾ ಸ್ವಾಮೀಜಿಗಳ ಏಕಾಂಗಿ ಹೋರಾಟ ಇನ್ನು ಮತ್ತೆ ಸಮಾವೇಶಗಳ ಮೂಲಕ ಈ ಒಂದು ಪಂಚಮಸಾಲಿ ಸಮುದಾಯಕ್ಕೆ ರಾಜ್ಯ ಬಿಜೆಪಿ ಸರ್ಕಾರ ಮೋಸ ಮಾಡಿದೆ ಅನ್ಯಾಯ ಮಾಡಿದೆ ಅಂತ ಮತ್ತೆ ಈ ರೀತಿ ಏನಾದರೂ ಒಂದು ಹೇಳಿಕೆಯನ್ನು ಕೊಡ್ತಾರೆ ಇದೆಲ್ಲವೂ ಕೂಡ ಸ್ವಾಮೀಜಿಗಳ ಇವತ್ತು ನಡೆಯುವಂತ ಸಭೆಯಲ್ಲಿ ಆಗುವಂತ ತೀರ್ಮಾನದ ಮೇಲೆ ನಿಂತಿದೆ ಅಂತ ಹೇಳಬಹುದು ಧನುಶ್ರೀ ಎಸ್ ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗಾಗಿ